ಎಷ್ಟು ಮಹಿಮ ನೋಡಮ್ಮ ತಿರುಪತಿಯ ತಿಮ್ಮ, ಎಷ್ಟು ಮಹಿಮ ನೋಡಮ್ಮ. ಎಷ್ಟು ಮಹಿಮ ಸುರೇಷ್ಠದಾಯಕ ಅಷ್ಟಫಲ ಪರಮಿಷ್ಟಿ ಹೃದಯನಿ, ಇಷ್ಟಲಕ್ಷ್ಮಿಗೆ ಕೊಟ್ಟ ಮಾತಿಗೆ ಕಟ್ಟ ಕಡೆಯಲಿ ಬೆಟ್ಟ ಕಿಳಿದ. ಎಷ್ಟು ಮಹಿಮ ನೋಡಮ್ಮ ತಿರುಪತಿಯ ತಿಮ್ಮ, ಎಷ್ಟು ಮಹಿಮ ನೋಡಮ್ಮ. ಸುರಮುನಿ ನೇಮದಲ್ಲಿ ಭೃಗು ಋಷಿ ಹರಿಹರ ಬ್ರಹ್ಮಾದಿಗಳಲ್ಲಿ ಉತ್ತಮರ್ಯಾರೆಂದರಿಯುವ ವ್ಯಾಜ್ಯದಲ್ಲಿ ವಕ್ಷಸ್ಥಾಡಿಸೆ ವರಲಕ್ಷ್ಮಿ ಕೋಪದಲ್ಲಿ ಕರವೀರ ಸಾರೆ. ನಾರಿ ವಿರಹಿತ ನರರ ನಾಟಕ ಧೋರಣೆಯ ಹಿರಿದೈವ ಶಂಕರ, ಹಾರಗಿರಿಯೊಳಗಾರರಿಯದೆ ವಿಹಾರಿಸಿದ ವಲ್ಮೀಕಗಾರದಿ. ಎಷ್ಟು ಮಹಿಮ ನೋಡಮ್ಮ ಲಕುಮಿ ಗೊಲ್ಲತಿಯಾಗಲು ನಾಲ್ಮೊಗ ರುದ್ರ ಕರುಮಾಗಲು, ಚೋಳಾಧಿಪನಕ್ಕೆ ಅವುಗಳ ಕೊಳ್ಳಲು, ಶೇಷಾದ್ರಿಗೆ ನೂಕಿ ಮಂದೆಯ ಬಿಡಲು ಅಭಿಷೇಕವೆಂದು. ಆಕಳ ಚಿತ್ತಾಕುಲನ ವಲ್ಮೀಕದಲ್ಲಿ ಪ್ರತ್ಯೇಕ ಪೋಷಿಸೆ, ಆಕೆ ಕಾಣದೆ ವ್ಯಾಕುಲಿಸೆ ಗೋಕಾವನಿಂದ ವಿಶೋಕವಂತ. ಎಷ್ಟು ಮಹಿಮ ನೋಡಮ್ಮ ಚೋಳಾನೃಪನ ಸಂತೈಸಿ, ನೂರಡಿ ಭೂಮಿ ಕೋಲನಿಂದಲಿ ಗ್ರಹಿಸಿ, ಸೇಬೆಗೆ ಬಕುಳ ಬಾಲಿಕೆಯನು ನಿಲ್ಲಿಸಿ, ಗಾಯಕೆಯಕ್ಕೆ ಹಾಲು ಹತ್ತಿಯ ಕಟ್ಟಿಸಿ, ಬೇಟೆಯನ್ನು ಬಯಸಿ, ಶೀಲ ಕುದುರೆಯನೇರಿ ಮೆರೆದ ಪುಗೋಲ ಪಿತನು ವಿಲೋಲತಾಕ್ಷರ, ಜಾಲದಲ್ಲಿ ಪದ್ಮಾಲೆಯನು ಕಂಡಾಲ ತಾಂಗಿಯ ಮೇಳ ಬಯಸಿದ. ಎಷ್ಟು ಮಹಿಮ ನೋಡಮ್ಮ ಪದ್ಮಾವತಿಯ ಸೇರಲು, ಬಕುಳೆಯ ಕೂಡೆ ಸುದ್ದಿಯ ಕಳುಹಿರಲು, ಸಾಲದೆ ಶೀಘ್ರ ಸಿದ್ಧಿಯು ಕೈಗೂಡಲು, ಕಾಪಟ ಸೂತ್ರ ಛದ್ಮಾದಿ ಪೊರ ಮಾಡಲು, ಕೌತುಕವಿದೆನಲು, ಅದ್ವಯಾನ್ವಿತ ಹೃದಯ ಗುಣಗಣ ಹೃದ್ವನಜ ಮಧ್ಯಾಲಯನು ಶ್ರೀ ಪದ್ಮಿ ವೈವಾಹಕ್ಕೆ ಕೊರವಿಯ ಪದ್ಧತಿಯ ಗುಣಬದ್ಧನಾದ. ಎಷ್ಟು ಮಹಿಮ ನೋಡಮ್ಮ ನಭನ್ ರೂಪಧರಣೀಯರು, ಒಪ್ಪಲು ಲಗ್ನ ಶುಭವು ಎಂದೆನಲು ಗುರು. ಆ ಕ್ಷಣ ಹರಿ ವಿಭವಾದಿ ವಿಧಿ ಶಿವರು, ಇಂದ್ರಾರ್ಕಾದಿ ಭಮುಖ ಷಣ್ಮುಖರು ಸರ್ವರು ಸೇರಿ, ಅಭಿನವಾದ್ಭುತವಾಗುವಂತೆ ಶುಭಕರೋದ್ಯಮ ನಡೆಸಲೆಂದ ವರ್ಗ ಭಯ ಕರುಣಿಸಿ, ದೇವಲಕ್ಷ್ಮಿಯ ಸಭೆಗೆ ಕರೆಯಿಸಿ ಭವನೇರಿದ. ಎಷ್ಟು
ಮಹಿಮನೋಡಮ್ಮ. ಶ್ರೀಶಾತಪುರ ಮಾಡಲು ಸುರಾನ್ಹಿಕ ಭೂಷಣಗಳ ಹೊರಲು ಮಾರ್ಗದಿ ಶುಕವಾಸದೊಳಿರುತ್ತಿರಲು ಓರ್ವನೆ ಉಂಡ ಶೇಷ ಜನರು ತಣಿಯಲು ಸಂಭ್ರಮದಿಂದ ಲೇಸು ಮಹಿಮಾನ್ವಿತ ಕುಶೇಷಯ ವಾಸಿನಿಯ ಕರ ಪಿಡಿದು ಸರ್ವರ ಪೋಷಿಸುತ್ತ ಶೇಷಾದ್ರಿಯೊಳು ಕಲಿನಾಶಕನು ಸುವಿಶೇಷ ತೋರಿದ. ಎಷ್ಟು ಮಹಿಮ ನೋಡಮ್ಮ. ಗೋಪತಿ ಅಂಜನವು ಶೇಷಾಚಲ ಪಾಪಹಂತಕ ನಾಮವು ಶ್ರೀಗಿರಿಯೋಳು ಶ್ರೀಪ ಸ್ವಯಂ ವ್ಯಕ್ತವು ವೈಶಾಖಿಂದು ಪ್ರಾಪ್ತ ದಶಮಿ ಲಗ್ನವು ನೋಡಲು ಶುಭವು. ಕಾಪಥವ ಹಿಡಿದೇಕೆ ಬಳಲು ದಿಕ್ೃಪೋಧದಿ ನಾಮವಿರೆ ಸರ್ವಾಪರಾಧವ ಕ್ಷಮಿಸಿ ಪೊರವನು ವ್ಯಾಪ ತಂದೆ ವೆಂಕಟೇಶ ವಿಠಲ. ಎಷ್ಟು ಮಹಿಮ ನೋಡಮ್ಮ. ತಿರುಪತಿಯ ತಿಮ್ಮ ಎಷ್ಟು ಮಹಿಮ ನೋಡಮ್ಮ. ಎಷ್ಟು ಮಹಿಮ ಸುರೇಷ್ಠದಾಯಕ ಅಷ್ಟಫಲ ಪರಮೇಷ್ಠಿ ಹೃದಯನಿ ಇಷ್ಟಲಕ್ಷ್ಮಿಗೆ ಕೊಟ್ಟ ಮಾತಿಗೆ ಕಟ್ಟ ಕಡೆಯಲ್ಲಿ ಬೆಟ್ಟ ಕಿಳಿದ. ಎಷ್ಟು ಮಹಿಮ ನೋಡಮ್ಮ. ತಿರುಪತಿಯ ತಿಮ್ಮ ಎಷ್ಟು ಮಹಿಮ ನೋಡಮ್ಮ.